ಇತ್ತೀಚಿನ ಸಂಚಿಕೆಗಳನ್ನು ಜಾಹೀರಾತಿನ ಕಿರಿಕಿರಿ ಇಲ್ಲದೆ ನೋಡಿ. ಯಾರ್ ಸೀನು ಬಾವಾ ಅಂತ ಕನ್ಫ್ಯೂಸ್ ಆಗ್ತಿದ್ದಾಳೇನೋ. ವಿರಾಟ್ ಕೊಹ್ಲಿ, ಮಹೇಶ್ ಬಾಬು, ಇವರೆಲ್ಲ ನನಗ್ ಗೊತ್ತು. ನಿಮಗ್ ಗೊತ್ತಾ? ಇಲ್ಲ, ಅವರೇ ಅಲ್ವಾ? ಇವರು ನಮ್ ಪದ್ಮಕ್ಕನ್ ಮಗ. ನಾನೇನ್ ಕೇಳಲಿಲ್ವಲ್ಲ. ಫೋಟೋ ನೋಡಿದ್ಮೇಲೆ ಸ್ಮೈಲ್ ಮಾಡ್ತೀಯಾ ಅನ್ಕೊಂಡೆ, ಕೋಪ ಮಾಡ್ಕೋತೀಯ ಅನ್ಕೊಳ್ಳಿಲ್ಲ. ಇಷ್ಟ ಆಗ್ಲಿಲ್ವಾ? ಸೀನು ಬಾವ ನಮ್ಗೆ ಇಷ್ಟ ಆಗಲ್ಲ, ಅಮೇರಿಕಾಕ್ಕ ಹೇಗ್ ಇಷ್ಟ ಆಗ್ತಾನೆ? ಇದೇನ್ ಬಿಟ್ಟು ಹೀಗ್ ಅನ್ಬಿಟ್ಟೆ? ಸ್ಟೈಲು, ಗ್ರೇಸು ಇದೆಲ್ಲ ಇರ್ಬೇಕು. ಮತ್ತೆ ನಾನ್ ಇದನ್ನೆಲ್ಲ ಸಹಿಸ್ಕೋಬೇಕಾ? ಈ ಮನೇಲಿ ಈ ರೂಮು ಪಟ್ನ ಸ್ಟೈಲಿಗೆ ಸ್ವಲ್ಪ ಹತ್ರ ಇರತ್ತೆ. ವಯಸ್ಸಿಗೆ ಬಂದಿರೋ ಗಂಡು ಒಬ್ನೇ ಅಲ್ವಾ ಅಂತ ಸ್ವಲ್ಪ ಸದ್ರ ಕೊಟ್ಟಿದ್ದಾರೆ ಬಿಡು. ನೀ ಸುಮ್ನಿರು ಬಿಟ್ಟು. ಈ ಫೋಟೋ ಎಲ್ಲ ನಿನ್ನೆ ನೋಡ್ತಿರೋ ಹಾಗೆ ಅನ್ಸಿದ್ರೆ ಎಲ್ಲಾನು ತೆಗ್ದ್ಬಿಡ್ತೀನಿ. ಅವಳೇನು ಹೇಳಿಲ್ಲ, ನಿನ್ನೆ ನೀನೇ ಅನ್ಕೋತಿದ್ಯಲ್ಲ. ಯಾಕೆ ಆ ನೋಟ ಕದೇ ಅರ್ಥ ಕಣೋ, ತೆಗೆದ್ಬಿಡು. ಈ ಫೋಟೋ ತೆಗೆಯೋದಕ್ಕೆ ಮಾವ ಒಪ್ಕೊಳ್ಳಲ್ಲ. ಈ ವಿಷಯನ ನಮ್ಮಪ್ಪಂಗೆ ಹೇಳ್ಬೇಕು. ಏಯ್, ಪ್ಲೀಸ್ ಲೀವ್ ಮೀ ಅಲೋನ್. ಏನಂತೆ? ಹೋಗಿ ಅಂತಿದ್ದಾಳೆ, ಬಾ ಬಿಟ್ಟು. ಮಗಳೇ ಆದ್ಯ, ಪ್ಲೀಸ್ ಫೀಲ್ ಫ್ರೀ. ನನಗಿಲ್ಲಿರೋಕೆ ಕಷ್ಟ ಆಗ್ತಿದೆ ಡ್ಯಾಡಿ. ಓಕೆ, ಸ್ವಲ್ಪ ಮೆತ್ತಗೆ ಮಾತಾಡು. ನಾನಿವತ್ ಮಾತ್ರ ಇಲ್ಲಿರ್ತೀನಿ ಡ್ಯಾಡಿ, ದಯವಿಟ್ಟು ಇಲ್ಲಿರು ಅಂತ ಫೋರ್ಸ್ ಮಾಡ್ಬೇಡ. ಆದ್ರೂ ಅಮ್ಮಂಗೂ ಅವಳಿಗೂ ವ್ಯತ್ಯಾಸ ಇಲ್ವಾ? ಅವಳು ನನ್ನ ಬ್ಯಾಗ್ನ ರೆಡಿ ಮಾಡ್ತೀನಿ ಅಂತ ತಗೊಳ್ಳು. ನನಗೇನ್ ಬೇಕೋ, ನನ್ನ ಇಷ್ಟ ಕಷ್ಟಗಳೇನೋ ಅದನ್ನೆಲ್ಲ ಕೇಳಲ್ವಾ? ಮಮ್ಮ ಆಗಿದ್ರೆ ಹೀಗೆ ಮಾಡ್ತಿದ್ರ ಡ್ಯಾಡಿ? ನಾನಂತೂ ಇಲ್ಲಿರಲ್ಲ, ಹೋಟೆಲ್ ಇಲ್ದಿದ್ರೆ ಬಸ್ ಸ್ಟ್ಯಾಂಡ್ ಅಲ್ಲಾದ್ರೂ ಇರ್ತೀನಿ. ಫಾರ್ಮ್ಯಾಲಿಟೀಸ್ ಎಲ್ಲ ಮುಗಿದ್ಮೇಲೆ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಅಮೆರಿಕಕ್ಕೆ ಹೊರಟೋಗ್ತೀನಿ, ಇದೇ ಫಿಕ್ಸ್. ಈ ನಾಲ್ಕು ದಿನದಲ್ಲೇ ನಿಮ್ಗೆ ಆದ್ಯ ಬಗ್ಗೆ ಚೆನ್ನಾಗಿ ಅರ್ಥ ಆಗಿರುತ್ತೆ. ಅವಳು ಸ್ವಲ್ಪ ಮಾತಾಡೋದೆ ಹಾಗೆ. ನಾಳೆ ನಾನು ಆಸ್ಟ್ರೇಲಿಯಾಗೆ ಹೋಗ್ಲೇಬೇಕು. ಆದ್ಯನ ಅಮೆರಿಕಕ್ಕೆ ಕಳ್ಸೋಣ ಅಂದ್ರೆ ಅಲ್ಲಿ ಅವಳೊಬ್ಳೆ ಹೇಗಿರ್ತಾಳೋ ಅನ್ನೋ ಟೆನ್ಷನ್. ಹೋಗ್ಲಿ, ನನ್ನ ಜೊತೆನೆ ಕರ್ಕೊಂಡು ಹೋಗೋಣ ಅಂದ್ರೆ ಅವಳಿಗೆ ವೀಸಾ ಈಗಲೇ ಬರಲ್ಲ. ನೀವೇನು ಯೋಚನೆ ಮಾಡಬೇಡಿ, ಆದ್ಯನ ನನ್ನ ಮೇಲೆ ಕೋಪ ಇರಬಹುದು,
ಆದ್ರೆ ನನಗೆ ಅವಳ ಮೇಲೆ ಪ್ರೀತಿ ಇದೆ. ನನ್ನ ತಂಗಿ ಅವಳನ್ನ ನನ್ನ ಮಡ್ಲಿಗೆ ಹಾಕಿದಾಳೆ. ಆದ್ಯ ಮದುವೆಯಾಗಿ ಹೋಗೋವರೆಗೂ ಅವಳು ನನ್ನ ಜೊತೆಲೇ ಇರ್ತಾಳೆ. ನಿಮ್ಮ ಪದ್ಧತಿಗಳಿಗೆ ಸಂಪ್ರದಾಯಗಳಿಗೆ ಆದ್ಯ ಅಡ್ಜಸ್ಟ್ ಆಗೋದು ತುಂಬಾ ಕಷ್ಟ. ದಯವಿಟ್ಟು ನೀವು ಕಷ್ಟನ ಮೈ ಮೇಲೆ ಇಳ್ಕೋಬೇಡಿ. ಸಂಧ್ಯಾಗೆ ನಾವು ಮಾತು ಕೊಟ್ಟಿರ್ಬೋದು, ಆದ್ರೆ ಆದ್ಯ ಕೈಲಿ ನೀವು ಬಯಸ್ಕೋಬೇಕಾಗತ್ತೆ. ನಾನು ಆದ್ಯ ತಂದೆ ಆಗಿರೋದ್ರಿಂದ ನನ್ನ ಮಗಳು ಮನಸ್ಥಿತಿ ನನಗೆ ಚೆನ್ನಾಗಿ ಗೊತ್ತಿದೆ. ಆದ್ಯ ಈಗ ನನ್ನ ಮಗಳು, ನನ್ನ ಕಣ್ಣು ಮುಂದೆ ಪ್ರಾಣ ಬಿಟ್ಟ ನನ್ನ ತಂಗಿಗೆ ನಾನು ಮಾತು ಕೊಟ್ಟಿದ್ದೀನಿ. ಆದ್ಯ ನನ್ನ ಕಣ್ಣು ರೆಪ್ಪೆಲಿಟ್ಟು ನೋಡ್ಕೋತೀನಿ ಅಂತ. ಇವರು ಕೋಪ ಮಾಡ್ಕೋಬಹುದು, ಇಲ್ಲ ನಾಲ್ಕು ಜನರ ಮುಂದೆ ನನ್ನ ಅವಮಾನ ಮಾಡಬಹುದು. ನಾನು ಎಲ್ಲದಕ್ಕೂ ಸಿದ್ಧವಾಗಿರುವಾಗ ಜವಾಬ್ದಾರಿ ಭಯನ ಮೀರಿಸುತ್ತೆ. ನೀವು ಕ್ಷೇಮವಾಗಿ ಅವಳ ಬಗ್ಗೆ ಏನು ಯೋಚನೆ ಮಾಡಿದೆ ಆಸ್ಟ್ರೇಲಿಯಾಗೆ ಹೊರಡಿ. ಯಾದ್ಯ ಕೇಳಿಸ್ಕೊಂಡ್ಯಾ ನಿನ್ ಮಮ್ಮ ಅವರಕ್ಕ ಏನಂದ್ರು ಅಂತ? ಇನ್ಮೇಲಿಂದ ನೀನು ಅವಳ ಮಗಳಂತೆ. ಅವಳ ಹಾಗೆ ಅನ್ಕೊಂಡ್ಬಿಟ್ರೆ ಆಗೋಗತ್ತಾ? ಸಂಬಂಧಿಕರಾಗಿರೋದಕ್ಕೆ ದೊಡ್ಡಮ್ಮ ಅಂತ ಕರಿಬೇಕು, ಕರಿತೀನಿ. ಬಟ್ ಆ ಎಮೋಷನ್ ಇಲ್ದೇ ಇರುವಾಗ ಅಮ್ಮ ಅಂತ ಕರಿ ಅಂದ್ರೆ ಹೇಗ್ ಕರೆಯೋದು? ನಿನ್ ಹೆತ್ತ ತಾಯಿ ಕೊನೆಯ ಆಸೆ ಆಸ್ತಿನ ಕಾವೇರಿನಲ್ಲಿ ಬಿಡೋದು ಅಂದ್ರು. ಇಲ್ಲಿಗೆ ಬಂದ್ಮೇಲೆ ನಾನು ಈ ವಿಲೇಜ್ ಅಲ್ಲೇ ಇಂಥ ಮನೇಲಿ ನಾನು ಇವ್ರಗಳ ಜೊತೆ ಸತ್ತಾಗಿರೋದೇನೆ ಅಮ್ಮನ್ ಲಾಸ್ಟ್ ವಿಶ್ ಅಂತ ಇವಾಗ ಹೇಳ್ತಿದ್ದಾರೆ. ಅದೇ ಸೆಂಟಿಮೆಂಟ್ ಅಲ್ಲಿ ನಾನು ಇಲ್ಲೇ ಇರ್ಬೇಕು ಅಂತ ಹೇಳ್ತಿದ್ದಾರೆ. ಆದ್ಯ ನಿನ್ ಎದೆ ಮೇಲೆ ಕೈ ಇಟ್ಕೊಂಡು ಹೇಳು, ನೀನ್ ಕಾಂಪ್ರಮೈಸ್ ಆಗ್ತೀಯಾ? ನೋ, ನೆವರ್. ಪ್ರೀತಿ ಮದ್ವೆ ಮಾಡ್ಕೊಂಡ್ಲು ಅಂತ ನಿನ್ ಮಮ್ಮನ ಈ ದೇಶನೇ ಬಿಟ್ಟು ಹೋಗೋ ತರ ಮಾಡಿರೋ ಇವ್ರು ಅಂದ್ರೆ ನಿನ್ಗೆ ಕೋಪ? ನಿನ್ ಮಮ್ಮನ ಮಾತಾಡಿಸ್ತಾ ಇರೋರು ಅಂದ್ರೆ ನಿನಗೆ ಅಸಹ್ಯ. ನೀನ್ ಇಲ್ಲಿರಕ್ಕಾಗತ್ತಾ? ಇರಕ್ಕಾಗತ್ತಾ? ಇರಲ್ಲ. ಡ್ಯಾಡಿ ಆಸ್ಟ್ರೇಲಿಯಾಗ ಹೋದ್ರೆ ಹೋಗ್ಲಿ, ಯು ಕ್ಯಾನ್ ಗೋ ಟು ಅಮೆರಿಕಾ. ನಿನಗ್ ಯಾರು ಇಲ್ಲ ಅಂದ್ರೂ ಪರವಾಗಿಲ್ಲ. ನಿನಿದ್ಯಾ ಅಲ್ವಾ? ನಿನಿದ್ಯಾ ಅಲ್ವಾ? ಹೇಗಾದ್ರೂ ಬದುಕ್ತೀನಿ ಅನ್ನೋ ನಂಬಿಕೆ ಇದೆ ತಾನೆ? ಈ ಊರು, ಈ ಮನೆ, ಇಲ್ಲಿರೋ ಜನ, ನೋ, ಯಾರು ಬೇಡ, ಯಾರು ಬೇಡ. ಹೇಳಿ, ಪರವಾಗಿಲ್ಲ. ಅದೇನಂದ್ರೆ ನೋಡಿ, ಈ ಮನೆಯಲ್ಲಿ ಗಂಡಸರ ಜೊತೆ ಕೂತ್ಕೊಂಡು ಹೆಂಗಸರು ಊಟ ಮಾಡೋ ಪದ್ಧತಿನೇ ಇಲ್ಲ. ಅಯ್ಯಯ್ಯೋ,
ನಿಮ್ಗ್ ಯಾವ ಅನುಮಾನನು ಬೇಕಾಗಿಲ್ಲ, ಅವರು ಸುಂದರಮ್ಮ ಅತ್ತೆ ಅವರೇ. ವಯಸ್ಸು ಮೀರಿದವರಿಗೆ ವಿನಾಯಿತಿ ಇರುತ್ತೆ. ನಿಮ್ ಮಗಳನ್ನ ಕರಿಬಹುದು, ಅತಿಥಿಗಳಿಗೆ ನಮ್ಮ ಪದ್ಧತಿ ಅನ್ವಯಿಸೋದಿಲ್ಲ. ತಿನ್ನೋ ವಿಷಯದಲ್ಲೇನೆ ಅದು ತುಂಬಾ ಯೋಚನೆ ಮಾಡ್ತಾರೇನು ಅಂತ ಹಾಗೆ ಹೇಳ್ದೆ ಭವ. ನಿಮ್ ಪದ್ಧತಿ ತುಂಬಾ ಚೆನ್ನಾಗಿದೆ. ಮತ್ತೆ ಅಡಿಗೆ? ನೈಸ್, ಇದು ಕೂಡ ತುಂಬಾ ರುಚಿಯಾಗಿದೆ. ತಿನ್ಬೇಕಾದ್ರೆ ಮಾತಾಡದೇ ಇದ್ರೆ ನಿಮಗ್ ಬೇಜಾರಾಗತ್ತೆ ಅಂತ ಸಹಿಸ್ಕೊಂಡು ಮಾತಾಡ್ತಾ ಇದ್ದೀನಿ. ನಿಜ ಹೇಳ್ಬೇಕು ಅಂದ್ರೆ ನನಗೆ ನಿಮ್ ಮಾತು ಯಾವುದೂ ಕೇಳಿಸ್ತಿಲ್ಲ. ತಿಂತ ಕೇಳಿಸ್ಕೊಳ್ಳಿ. ಮನುಷ್ಯ ಅಲ್ಲ, ಮೂಕ ಪ್ರಾಣಿಗಳು ಕೂಡ ಈ ಮನೆ ನೀತಿ ನಿಯಮಗಳನ್ನ ಅನುಸರಿಸುತ್ತೆ ಅಂತ ಅರ್ಥ. ಇನ್ನೊಂದ್ ಸ್ವಲ್ಪ ಹಾಕಿಸ್ಕೊಳ್ಳಿ. ಸಾಕಮ್ಮ, ನಮ್ಮ ಜಾನಕಮ್ಮನ್ ಕೈ ಅಡುಗೆರಿ, ಸಂಕೋಚ ಪಡೆದು ತಿನ್ನಿ. ಕೊನೆಯಲ್ಲಿ ನಾವಂತೂ ನೆಕ್ಕೆ ಬಿಡ್ತೀವಿ ನೋಡಿ. ನಾನು ಜಾಸ್ತಿ ನೆಕ್ ಬಿಟ್ನ. ಏನು ಊಟ ಮಾಡೋಕೆ ಬರೋಕೆ ಹೇಳ್ತಿದ್ದಾರೆ? ಏನು ನಿನಗ್ ಮಾತ್ ಬರಲ್ವಾ? ಜೋರಾಗಿ ಹೇಳು. ಮನೇಲಿ ಅಪ್ಪ ಇರ್ಬೇಕಾದ್ರೆ ಯಾರು ಜೋರಾಗಿ ಮಾತಾಡ್ಬಾರ್ದು. ಊಟಕ್ಕೆ ಕರ್ಕೊಂಡ್ ಬಾ ಅಂದ್ರು. ಊಟನೇ ಅಲ್ವಾ? ನನಗೆ ಹಸಿವಾಗ್ತಿಲ್ಲ, ನಾನ್ ಬರಲ್ಲ. ಅಯ್ಯೋ, ಸ್ವಲ್ಪನಾದ್ರೂ ತಿನ್ಬಹುದಲ್ವಾ? ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ವಾ? ಹಸಿವಾಗ್ತಿಲ್ಲ ಅಂದ್ರೆ ಯಾಕೆ ಕೇಳಿಸ್ಕೊಳ್ಳಲ್ಲ? ಅಯ್ಯೋ ರಾಮ, ಆದ್ಯ ಒಂಟಿ ಆಗ್ಬಿಡ್ತಾಳೆ. ಈ ಮನೇಲೇ ಇರ್ಲಿ ಅಂತ ನಾನು ಹೇಳೋಣ ಅನ್ಕೊಂಡಿದ್ದೆ. ಇವಳು ನೋಡಿದ್ರೆ ಮೊಂಡತನ ಜಾಸ್ತಿ ಮಾಡ್ತಿದ್ದಾಳೆ. ನಾನು ಇವ್ರ ಹತ್ರ ಹೇಗಪ್ಪ ಹೇಳಿ? ಸಾರಿ, ತಾಯಿ ಇಲ್ದೆ ಇರೋ ಮಗು, ಅದು ಅಲ್ದೇನೆ ಫಾರಿನ್ ಅಲ್ಲಿ ಹುಟ್ಟಿದ್ಲು. ಇಲ್ಲಿನ ಪದ್ಧತಿಗಳೇನೂ ಗೊತ್ತಿಲ್ಲ, ಆದ್ರೆ ನಿಧಾನವಾಗಿ ಇಲ್ಲಿನ ಪದ್ಧತಿಗಳನ್ನ ಅವಳು. ನಿಮ್ ಫ್ಲೈಟು ಬೆಳಿಗ್ಗೆ ಎಷ್ಟೊತ್ತಿಗೆ ಅಂತ ಹೇಳಿದ್ರಿ? 7 ಗಂಟೆಗೆ. ಒಳ್ಳೇದಾಗ್ಲಿ. 5 ಗಂಟೆಗೆ ನಮ್ಮ ಮನೆಯವರೆಲ್ಲರೂ ನಮ್ಮೂರು ದೇವಸ್ಥಾನಕ್ಕೆ ಹೋಗ್ಬೇಕು. ನಮ್ಮ ಯಜಮಾನ್ರಿಗೆ ಸಂಬಂಧಪಟ್ಟ ಪೂಜೆ. ಅವ್ರ ಸ್ವರ್ಗ ಸೇರಿ ತುಂಬಾ ವರ್ಷಗಳಾಯ್ತು ಬಿಡಿ. ಅಂದ್ರೆ ನಾನು ಹೊರಡೋ ಟೈಮ್ಗೆ ನೀವ್ ಯಾರು ಇರಲ್ಲ ಅಂತಾಯ್ತು. ನಾನು ಇರ್ತೀನಿ. ನಾವೆಲ್ಲರೂ ಪೂಜೆಗೆ ಹೋಗೋಣ, ಜಾನಕಿ ಮಾತ್ರ ಮನೆಯಲ್ಲೇ ಉಳ್ಕೊಳ್ಳಮ್ಮ. ಸರಿ ಕಣೋ. ಇನ್ನೊಂದ್ ಸ್ವಲ್ಪ ಸಾರ್ ಬಡಿಸ್ಲಾ? ಬೇಡ, ಪರವಾಗಿಲ್ಲ, ಸಾಕು. ಆದ್ಯನ ಇಲ್ಲೇ ಬಿಟ್ಟು ಇವ್ರು ಹೋಗ್ತಿರೋ ವಿಷಯ ಇಲ್ಲಿ ಯಾರಿಗೂ ಇನ್ನೂ ಗೊತ್ತಿಲ್ವಲ್ಲ. ಈ ವಿಷಯ ನಾನು ಹೇಗಪ್ಪ ಹೇಳಿ? ರಾಮಚಂದ್ರ, ನೀನೇ ದಾರಿ ತೋರಿಸು ಪ್ರಭು.
ಕಾಣಿಸ್ದೇ ಇರೋಷ್ಟು ದೂರಕ್ಕೆ, ನೀನ್ ಕರೆದ್ರೂ ಕೇಳಿಸ್ದೇ ಇರೋಷ್ಟು ದೂರಕ್ಕೆ ಹೊರಟೋಗ್ತೀನಿ. ನನ್ ಮಗಳು ತುಂಬಾ ಬುದ್ಧಿವಂತೆ ಅಂತ ಎಲ್ಲರ ಹತ್ರ ಹೇಳ್ತಿದ್ದಲ್ಲಮ್ಮ, ಆದ್ರೆ ನಾನೆಂತ ದಡ್ಡಿ ಗೊತ್ತಾ? ನೀನ್ ನನ್ನ ಬಿಟ್ಟು ಶಾಶ್ವತವಾಗಿ ದೂರ ಆಗ್ತೀಯ ಅಂತ ಎಷ್ಟು ಸಲ ನೀನ್ ಇಂಡೈರೆಕ್ಟ್ ಆಗಿ ಹೇಳಕ್ ಪ್ರಯತ್ನ ಪಟ್ರು ನಾನು ಅರ್ಥನೇ ಮಾಡ್ಕೊಳ್ಳಿಲ್ಲ. ಮಮ್ಮ ಪದೇ ಪದೇ ಯಾಕೆ ಹೀಗೆ ಹೇಳ್ತಿದ್ದಾಳೆ ಅಂತ ಅರ್ಥ ಮಾಡ್ಕೊಳ್ದಿರೋಷ್ಟು ಪೆದ್ದಿ ನಾನು. ಬಟ್ ಎರಡು ದಿನದಲ್ಲಿ ಲೈಫ್ ಟೋಟಲ್ ಆಗಿ ಚೇಂಜ್ ಆಗೋಯ್ತು. ಮೊನ್ನೆ ಭಾನುವಾರ ಎಲ್ಲರೂ ನಗ್ನಗ್ತಾ ಮಾತಾಡ್ತಿದ್ವಿ, ಆದ್ರೆ ಇವಾಗ ಈ ಮನೆಯಲ್ಲಿ ನಾನು ಒಂಟಿಯಾಗಿದ್ದೀನಮ್ಮ. ಡ್ಯಾಡಿ ಕೂಡ ನನ್ ಬಿಟ್ಟು ಹೋಗ್ತಿದ್ದಾರೆ ಮಮ್ಮ, ಅವರಿಗೆ ಅವ್ರ ಬಿಸ್ನೆಸ್ ಇಂಪಾರ್ಟೆಂಟ್ ಆಗೋಗಿದೆ. ನಿನ್ನ ಅಕ್ಕನ್ಗೇನೋ ನಿನಗೆ ಕೊಟ್ಟಿರೋ ಮಾತೇ ಮುಖ್ಯ ಆಗೋಗಿದೆ. ಅವ್ರಿಗವ್ರೆ ಅವ್ರ ಗೋಲ್ಸ್ ಜೊತೆ ಇದ್ದಾರೆ, ನನ್ನ ಫೀಲಿಂಗ್ಸ್ನ ಯಾರು ಅರ್ಥ ಮಾಡ್ಕೊಳ್ಳಲ್ಲ, ಯಾರಿಗೂ ಬೇಡ ನಾನು. ನೀನೇನಾದ್ರೂ ಬದುಕಿದ್ರೆ ನಾನು ಏಂಜಲ್ ತರ ಇರ್ತಿದ್ದೆ ಅಲ್ವಾ ಮಮ್ಮ? ಯಾಕೆ ಮಮ್ಮ ನನ್ನ ಬಿಟ್ಟು ಹೋದೆ? ನನ್ನ ಜೀವ ಅಲ್ದಿರೋ ಗೊಂಬೆ ತರ ಮಾಡಿ ಹೊರಟು ಅದೆ. ಏನಾದರೂ ಹೇಳಬೇಕಾ ಜಾನಕಿ? ಆದ್ಯನ ಬಗ್ಗೆ ನಿಮ್ಮ ಹತ್ರ ಮಾತಾಡಬೇಕಿತ್ತು. ಅವಳು ಹೇಗೆ ಮಾತಾಡಿದ್ಲೋ ಕೇಳಿಸ್ಕೊಂಡಿಯಲ್ಲ? ಅದು ಸಂಧ್ಯೆ ತುಂಬ ಮುದ್ದಾಗಿ ಬೆಳೆಸಿದ್ದಾಳೆ, ಒಬ್ಬಳೇ ಮಗಳು ಬೇರೆ ಅಲ್ವಾ? ನಮ್ಮಿಬ್ರಿಗೂ ರಾಜಲಕ್ಷ್ಮಿ ಒಬ್ಬಳೇ ಮಗಳು ತಾನೆ? ಬೆಳೆಸೋದು ಬೆಳೆಸೋ ಪದ್ಧತಿ ಸರಿಯಾಗಿದ್ರೆ ಹೆಣ್ಮಕ್ಳಿಗೆ ದುರಹಂಕಾರ ಇರಲ್ಲ. ಕಿಶೋರ್ ಚೆನ್ನಾಗಿ ನೋಡ್ಕೊಳ್ತಾನೆ ಅಂತ ಅನ್ಕೊಂಡು ನಮ್ಮೂರನ್ನ ಬಿಟ್ಟು ಅಮೆರಿಕಾಗೆ ಹೋಗ್ಬಿಟ್ಲು ನಿನ್ನ ತಂಗಿ. ನಿನ್ನ ಚೆನ್ನಾಗಿ ನೋಡ್ಕೊಳ್ತೀನಿ ಅಂತ ಮಾತು ಕೊಟ್ಟು ಕರ್ಕೊಂಡು ಹೋಗಿದ್ದ ಅವಳ ಗಂಡ ಆಸ್ಟ್ರೇಲಿಯಾಲಿದ್ರೆ ಅದು ಸಂಸಾರ ಹೇಗಾಗುತ್ತೆ? ಕಿಶೋರ್ನ ನೋಡ್ತಿದ್ರೆ ಬೇಜಾರಾಗ್ತಿದೆ ಜಾನಕಿ. ಸತ್ತೋಗಿರೋ ತನ್ನ ಹೆಂಡತಿನ ಹೇಗೆ ಮರಿಬೇಕು, ಪದ್ಧತಿ ಗೊತ್ತಿಲ್ಲದೆ ಇರೋ ಮಗಳನ್ನ ಹೇಗೆ ನೋಡ್ಕೋಬೇಕು ಅಂತ ಗೊತ್ತಿಲ್ಲದೆ ತಬ್ಬಿಬ್ಬಾಗ್ಬಿಟ್ಟಿದ್ದಾನೆ. ಅವರು ನಾಳೆ ಬೆಳಗಿನ ಫ್ಲೈಟ್ಗೆ ಹೋಗ್ತಿದ್ದಾರೆ. ಊಟ ಮಾಡಬೇಕಾದ್ರೆ ಹೇಳ್ದ ಅಲ್ವಾ? ಆದ್ಯ ಅರ್ಚಾಟ್ದಲ್ಲಿ ಊಟನೂ ಮಾಡಲಿಲ್ಲ. ಬಿಸಿ ಹಾಲಾದರೂ ತಗೊಂಡೋಗಿ ಅವನಿಗೆ ಕೊಡಬೇಕಿತ್ತು. ಆ ಹುಡುಗಿಗೆ ಒಳ್ಳೇದು ಕೆಟ್ಟದ್ದು ಗೊತ್ತಿದ್ರೆ ಒಂದೆರಡು ತಿಂಗಳು ನಮ್ಮನೆಲ್ಲೇ ಇರಲಿ ಅಂತ ಕಿಶೋರ್ ಹತ್ರ ಹೇಳೋಣ ಅನ್ಕೊಂಡಿದ್ದೆ. ಅವಳ ವರ್ತನೆ ನೋಡಿದ್ಮೇಲೆ ಎರಡು ದಿನ ಕೂಡ ಅವಳಿಲ್ಲಿರಬಾರ್ದು ಅಂತ ಅನ್ನಿಸ್ತು. ಇನ್ನೇನಾದರೂ ಹೇಳಬೇಕು ಅಂತ ಅನ್ಕೊಂಡಿದ್ಯಾ ಜಾನಕಿ? ಇಲ್ಲ, ನಾಳೆ ಬೆಳಿಗ್ಗೆ ಪೂಜೆಗೆ ಹೋಗ್ಬೇಕು ಅಂತ ಹೇಳಿದ್ರಲ್ಲ, ಈಗ ಮಲ್ಕೊಳ್ಳಿ.